ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಂಗಳೂರಿನ ತುಂಬ ಹಳೆಯ ಕಾಲದಿಂದ ನಮ್ಮ ಹಿರಿಯರು ಮಾಡ್ತಾ ಇದ್ದ ಮತ್ತು ಮಂಗಳೂರಿನ ಸಾಂಪ್ರದಾಯಿಕ ಅಡುಗೆ ಕೋರಿ ರೊಟ್ಟಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೇನೆ. ಇದು ಚಿಕನ್ ಸುಕ್ಕ ಮತ್ತು ಚಿಕನ್ ಸಾರು ಒಂದರಲ್ಲೇ ಮಾಡಿಕೊಳ್ಳೋದು. ಇದನ್ನು 2 in 1 ರೆಸಿಪಿ ಅಂತಲೇ ಹೇಳ್ಬೋದು. ಇದರಲ್ಲಿ 1 kg ಚಿಕನ್ ಇದೆ. ಇದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು ಇಟ್ಟಿದ್ದೇನೆ. ಇದು ಬ್ರಾಯ್ಲರ್ ಚಿಕನ್. ಟೈಸನ್ ಚಿಕನ್ನಲ್ಲಿ ಮಾಡಿದರೆ ತುಂಬ ರುಚಿ. ಮಂಗಳೂರಿನಲ್ಲಿ ಎಲ್ಲ ಕಡೆ ಟೈಸನ್ ಚಿಕನ್ ಸಿಗುತ್ತೆ, ಬೇರೆ ಕಡೆ ಸಿಗೋದು ಕಷ್ಟ. ಹಾಗಾಗಿ ನಾನು ಇಲ್ಲಿ ಬ್ರಾಯ್ಲರ್ ಚಿಕನ್ನಲ್ಲಿ ಮಾಡಿ ತೋರಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ 1.5 ತೆಂಗಿನಕಾಯಿಯನ್ನು ತುರಿದು ಇಟ್ಟಿದ್ದೇನೆ. ನೋಡಿ, ನನಗೆ ಸ್ವಲ್ಪ ಸಾರು ಜಾಸ್ತಿ ಬೇಕು, ಹಾಗಾಗಿ ನಾನಿಲ್ಲಿ 1.5 ತೆಂಗಿನಕಾಯಿ ತಗೊಂಡಿದ್ದೇನೆ. ಸ್ವಲ್ಪ ಸಾರು ಕಡಿಮೆ ಬೇಕಿದ್ದವರು ಸ್ವಲ್ಪ ತೆಂಗಿನಕಾಯಿಯನ್ನು ಕಡಿಮೆ ಹಾಕಿಕೊಳ್ಳಿ. ಇದರಲ್ಲಿ 35 ಬ್ಯಾಡಗಿ ಮೆಣಸು ಇದೆ. ಹಾಗೆಯೇ ಸ್ವಲ್ಪ ಕರಿಬೇವು ತೆಗೆದಿಟ್ಟಿದ್ದೇನೆ. ನಮ್ಮ ಮನೆಯಲ್ಲಿ ಗಿಡ್ಡೆ ಮೆಣಸು ಹಾಕಿದರೆ ತಿಂದ ಕೂಡಲೇ ಆ್ಯಸಿಡಿಟಿ ಪ್ರಾಬ್ಲಮ್ ಶುರುವಾಗ್ತದೆ. ಹಾಗಾಗಿ ನಾನು ಗಿಡ್ಡೆ ಮೆಣಸು ಯೂಸ್ ಮಾಡೋದು ತುಂಬ ಕಡಿಮೆ. ಖಾರಕ್ಕೆ ಗಿಡ್ಡೆ ಮೆಣಸು ಹಾಕುವವರು ಈ ಮೆಣಸನ್ನು ಸ್ವಲ್ಪ ಕಡಿಮೆ ಮಾಡಿ ಗಿಡ್ಡೆ ಮೆಣಸನ್ನು ಹಾಕಿಕೊಳ್ಳಿ. ಹಾಗೆ ಇನ್ನೊಂದು ಪ್ಲೇಟಿಗೆ ನಾನು ಉದ್ದಕ್ಕೆ ಕಟ್ ಮಾಡಿದ 1 ಈರುಳ್ಳಿ, 15 ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆ ಹುಳಿ ತೆಗೆದಿಟ್ಟಿದ್ದೇನೆ. ಇನ್ನೊಂದು ಪ್ಲೇಟಿಗೆ 5 ಚಮಚ ಕೊತ್ತಂಬರಿ ಬೀಜ ಹಾಕ್ತಾ ಇದ್ದೇನೆ. ಹಾಗೆಯೇ 2 ಚಮಚ ಜೀರಿಗೆ, ಲೆಕ್ಕ ಮಾಡಿ 10 ಮೆಂತೆಕಾಳು, ಅರ್ಧ ಚಮಚ ಕಾಳು ಮೆಣಸು, ಅರ್ಧ ಚಮಚ ಕಸ್ಕಸ್, 1 ಏಲಕ್ಕಿ, 3 ತುಂಡು ದಾಲ್ಚಿನ್ನಿ, 5 ಲವಂಗ ಹಾಕಿದ್ದೇನೆ. ಮೊದಲೆಲ್ಲ ಗರಂ ಮಸಾಲೆ ಯೂಸ್ ಮಾಡ್ತಾನೇ ಇರಲಿಲ್ಲ. ಈಗೀಗ ಸ್ವಲ್ಪ ಗರಂ ಮಸಾಲೆ ಹಾಕಿದರೆ ಚಿಕನ್ ಸಾರು ರುಚಿ ಆಗ್ತದೆ ಅಂತೇಳಿ ಎಲ್ಲರೂ ಹಾಕ್ತಾರೆ. ಈಗ ನೋಡಿ, 3 ಪ್ಲೇಟಲ್ಲಿ ನಾನು ಮಸಾಲೆ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಕಾವಲಿಯನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ. ಇದಕ್ಕೆ 2 ಚಮಚದಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ. ಈಗ ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಮೊದಲಿಗೆ ತೆಗೆದಿಟ್ಟ ಮೆಣಸು ಮತ್ತು ಕರಿಬೇವನ್ನು ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಗ್ಯಾಸ್ ಫಾಸ್ಟ್ ಇಡಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಳಿ. ಮೆಣಸು ಕಪ್ಪಗಾಗಬಾರ್ದು. ಗ್ಯಾಸ್ ಫಾಸ್ಟ್ ಇಟ್ಟರೆ ಮೆಣಸು ಕಪ್ಪಗಾಗಿ ಬಿಡ್ತದೆ. ಹಾಗಾಗಿ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡಿಕೊಳ್ಬೇಕು. ಈಗ ನೋಡಿ, ಇದು ಫ್ರೈ ಆಗಿದೆ. ಇದನ್ನು ತೆಗೆದು ಬಿಡೋಣ. ಈಗ ಮೆಣಸು ತೆಗೆದ ಅದೇ ಕಾವಲಿಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ತಾ ಇದ್ದೇನೆ. ಈಗ ಈರುಳ್ಳಿ ಮತ್ತು ಈ ಬೆಳ್ಳುಳ್ಳಿಯನ್ನು ನಾವು ಫ್ರೈ ಮಾಡಿಕೊಳ್ಬೇಕು. ಈ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ. ಇದು ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ತೆಗೆದಿಟ್ಟ ಈ ಮಸಾಲೆಯನ್ನು ಹಾಕಿಕೊಳ್ಬೇಕು. ಇದರ ಜೊತೆನೇ ಮಸಾಲೆ ಹಾಕಿದ ನಂತರ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು 2 ನಿಮಿಷದವರೆಗೆ ಫ್ರೈ ಮಾಡಿದರೆ ಸಾಕು. ನೋಡಿ, ಈಗ ಮಸಾಲೆ ಫ್ರೈ ಆಗಿದೆ. ಗ್ಯಾಸ್ ಆಫ್ ಮಾಡಿದ್ದೇನೆ. ಈಗ ಮಸಾಲೆ ಎಲ್ಲ ಫ್ರೈ ಮಾಡಿ ಆಗಿದೆ. ಇದು ತಣ್ಣಗಾದ ನಂತರ ಗ್ರೈಂಡ್ ಮಾಡಲಿಕ್ಕೆ ಉಂಟು. ಇದನ್ನೀಗ ಸೈಡ್ಗೆ ಇಡುವ. ತುರಿದಿಟ್ಟ 1.5 ತೆಂಗಿನಕಾಯಿಯಲ್ಲಿ 3 ಚಮಚದಷ್ಟು ತೆಂಗಿನ ತುರಿಯನ್ನು ಮಸಾಲೆ ಹುರಿದು ತೆಗೆದ ಕಾವಲಿಗೆ ಹಾಕ್ತಾ ಇದ್ದೇನೆ. ಈಗ ಈ ತೆಂಗಿನ ತುರಿಗೆ 1/4 ಚಮಚ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಎಣ್ಣೆ ಹಾಕೋದು ಬೇಡ. ಇದನ್ನು ಮೀಡಿಯಮ್ ಫ್ಲೇಮ್ನಲ್ಲಿ 2 ರಿಂದ 3 ನಿಮಿಷದವರೆಗೆ ಈ ತೆಂಗಿನ ತುರಿ ಪರಿಮಳ ಬರೋ ತನಕ ಇದನ್ನು ಹುರಿದು ತೆಗೆಯಿರಿ. ಹುರಿದಿಟ್ಟ ಮಸಾಲೆ ಎಲ್ಲ ತಣ್ಣಗಾಗಿದೆ. ಮೊದಲಿಗೆ ಈ ಮೆಣಸನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿಕೊಳ್ಬೇಕು. ನೀರು ಹಾಕದೆ ಇದನ್ನು ಮೊದಲು ಪುಡಿ ಮಾಡಿಕೊಳ್ಬೇಕು. ನೀರು ಹಾಕಿದರೆ ಇದು ಸರಿಯಾಗಿ ಪುಡಿ ಆಗೋದಿಲ್ಲ. ಇದು ಒಂದು ಸಲ ಪುಡಿ ಆದ ನಂತರ ಮೆಣಸು, ಬಾಕಿ ಉಳಿದ ಈ ಮಸಾಲೆಯನ್ನೆಲ್ಲ ಹಾಕಿಕೊಳ್ಬೇಕು. ಇದಕ್ಕೆ ಈಗ ನೀರು ಹಾಕಲಿಕ್ಕಿಲ್ಲ. ಮೊದಲು ಇದನ್ನು 2 ಸುತ್ತು ಪುಡಿ ಮಾಡಿ ತರಬೇಕು. ಈಗ ಮೆಣಸು ಮಸಾಲೆ ಎಲ್ಲ ಒಂದು ಸಲ ಪುಡಿ ಮಾಡಿದ ನಂತರ ನೋಡಿ, ಇದಕ್ಕೆ ತೆಗೆದಿಟ್ಟ ಈ ಹುಣಸೆ ಹುಳಿಯನ್ನು ಕೂಡ ಹಾಕಿಕೊಂಡು ಇದಕ್ಕೆ ನೀರು ಎಷ್ಟು ಬೇಕು ಅಷ್ಟು ನೀರನ್ನು ಹಾಕಿ ಇದನ್ನು ಸ್ಮೂತಾಗಿ ಗ್ರೈಂಡ್ ಮಾಡಿಕೊಳ್ಬೇಕು. ನಾವು ಮೊದಲೇ ನೀರು ಹಾಕಿದರೆ ಅದು ನುಣ್ಣಗೆ ಗ್ರೈಂಡ್ ಆಗೋದಿಲ್ಲ. ನೋಡಿ, ಇದು ಎಷ್ಟು ಚೆನ್ನಾಗಿ ಗ್ರೈಂಡ್ ಆಗಿದೆ. ಈ ರೀತಿ ಗ್ರೈಂಡ್ ಮಾಡಿಕೊಳ್ಬೇಕು. ಈಗ ಈ ಗ್ರೈಂಡ್ ಮಾಡಿದ ಮಸಾಲೆಯನ್ನು ಸೈಡ್ಗೆ ಇಡುವ. ಹಾಗೆಯೇ ನಾನಿಲ್ಲಿ ಒಂದು ಪ್ಲೇಟಲ್ಲಿ 2 ದೊಡ್ಡ ಈರುಳ್ಳಿಯನ್ನು ಕಟ್ ಮಾಡಿಟ್ಟಿದ್ದೇನೆ. ಹಾಗೆ 2 ಟೊಮೆಟೊ ಮತ್ತು ಸ್ವಲ್ಪ ಕರಿಬೇವು. ನೋಡಿ, ದಂಟು ಸಮೇತ ನಾನು ಇದನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಗ್ಯಾಸ್ ಆನ್ ಮಾಡಿ ಪಾತ್ರೆಯನ್ನು ಇಟ್ಟು ಇದಕ್ಕೆ 2 ಟೇಬಲ್ ಸ್ಪೂನ್ನಷ್ಟು ಕೊಬ್ಬರಿ ಎಣ್ಣೆ ಹಾಕಿದ್ದೇನೆ. ಕೊಬ್ಬರಿ ಎಣ್ಣೆ ಇಲ್ಲದಿದ್ದರೆ ಯಾವುದೇ ಕುಕ್ಕಿಂಗ್ ಆಯಿಲ್ ಯೂಸ್ ಮಾಡ್ಬೋದು. ಹಾಗೆಯೇ 1 ಚಮಚದಷ್ಟು ತುಪ್ಪ ಹಾಕಿದ್ದೇನೆ. ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಬಿಸಿಯಾದ ನಂತರ ಇದಕ್ಕೆ ಕಟ್ ಮಾಡಿಟ್ಟ ಈರುಳ್ಳಿಯನ್ನು ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ಕಟ್ ಮಾಡಿಟ್ಟ ಕರಿಬೇವನ್ನು ಹಾಕಿ ನೋಡಿ, ಈ ಥರ ಕೆಂಪಗಾಗುವ ತನಕ ಫ್ರೈ ಮಾಡಿಕೊಳ್ಬೇಕು. ಆ ನಂತರ ಇದಕ್ಕೆ ಕಟ್ ಮಾಡಿಟ್ಟ 2 ಟೊಮೆಟೊವನ್ನು ಹಾಕಿಕೊಂಡು, ಈ ಟೊಮೆಟೊ ಜಾಸ್ತಿ ಫ್ರೈ ಆಗಬೇಕಾಗಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಟೊಮೆಟೊ ಇಷ್ಟು ಫ್ರೈ ಆದ ನಂತರ ಇದಕ್ಕೆ ಕ್ಲೀನ್ ಮಾಡಿಟ್ಟ ಚಿಕನ್ ಹಾಕಿಕೊಳ್ಬೇಕು.
ಚಿಕನ್ ಎಲ್ಲ ಹಾಕಿದ ನಂತರ ಇದಕ್ಕೆ 1/4 ಚಮಚದಷ್ಟು ಅರಿಶಿನ ಪುಡಿ ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕಿ ಇದನ್ನು ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿ, ಇದು ಒಂದು ಸಲ ಮಿಕ್ಸ್ ಆದ ನಂತರ ಇದಕ್ಕೆ ಗ್ರೈಂಡ್ ಮಾಡಿಟ್ಟ ಮಸಾಲೆಯನ್ನು ಸೇರಿಸಿಕೊಳ್ಬೇಕು. ಹಾಗೆಯೇ ಮಿಕ್ಸಿ ಜಾರಿಗೆ 1 ಗ್ಲಾಸ್ನಷ್ಟು ನೀರು ಹಾಕಿ ಆ ನೀರನ್ನು ಕೂಡ ಇದಕ್ಕೆ ಹಾಕಿದ್ದೇನೆ. ಆನಂತರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಈಗ ಇದಕ್ಕೆ ಕಟ್ ಮಾಡಿಟ್ಟ ಒಂದು ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ಇದನ್ನು ಒಂದು ಸಲ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಆಗಾಗ ಇದನ್ನು ಮಗುಚುತ್ತಾ ನೋಡ್ತಾ ಇರಬೇಕು, ಇಲ್ಲದ್ರೆ ಇದು ಬೇಗನೆ ತಳ ಹಿಡಿಯುತ್ತದೆ. ಈ ಚಿಕನ್ನು ಒಂದು ಸಲ ನೀರು ಬಿಡಬೇಕು, ಅಷ್ಟರವರೆಗೆ ಇದನ್ನು ಮಗುಚುತ್ತಾ ಇರಿ. ನಾನ್ ಸ್ಟಿಕ್ ಪಾತ್ರೆ ಆದರೆ ಪರವಾಗಿಲ್ಲ, ಇದು ಸ್ಟೀಲ್ ಪಾತ್ರೆ ಆದ ಕಾರಣ ಬೇಗನೆ ತಳ ಹಿಡಿತದೆ. ಹಾಗಾಗಿ ನಾನು ಗ್ಯಾಸನ್ನು ಫುಲ್ಲು ಸ್ಲೋ ಇಟ್ಟಿದ್ದೇನೆ, ಆಗಾಗ ನೋಡ್ತಾ ಇರಬೇಕು. ತುರಿದಿಟ್ಟ ಉಳಿದ ತೆಂಗಿನ ತುರಿಯಿಂದ ಮಿಕ್ಸಿ ಜಾರಿಗೆ ಹಾಕಿ ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಗ್ರೈಂಡ್ ಮಾಡಿ ಅದರಿಂದ ಈ ಥರ ನೋಡಿ ಹಾಲು ತೆಗಿಬೇಕು. ಹಾಲು ತೆಗೆಯುವಾಗ ಮೊದಲಿಗೆ ದಪ್ಪ ಹಾಲನ್ನು ಬೇರೆ ತೆಗೆದಿಡಬೇಕು. ನೋಡಿ, ಈಗ ನಾನು ಇದು ದಪ್ಪ ಹಾಲು, ಮೊದಲಿಗೆ ತೆಗೆದ ಹಾಲು. ಇನ್ನು ಸೆಕೆಂಡ್ ಟೈಮ್ ತೆಗೆದ ಹಾಲನ್ನು ನಾನು ಇನ್ನೊಂದು ಬೇರೆ ಪಾತ್ರೆಗೆ ಹಾಕ್ತೇನೆ. ಒಟ್ಟಿಗೆ ಇದರ 3 ಸಲ ಹಾಲು ತೆಗಿತೇನೆ. ತುಂಬ ನೀರು ಹಾಕೋದು ಬೇಡ, ಒಂದು ಅಂದಾಜಲ್ಲಿ ನೀರು ಹಾಕಿ ಹಾಲು ತೆಗೆದರೆ ಸಾಕು. ಫಸ್ಟಿಗೆ ತೆಗೆದ ಹಾಲನ್ನು ಬೇರೆ ತೆಗೆದಿಡಬೇಕು, ದಪ್ಪ ಹಾಲದು. ಆ ನಂತರ 2 ಸಲ ತೆಗೆದ ಹಾಲನ್ನು ಒಟ್ಟಿಗೆ ಹಾಕಿಕೊಳ್ಬೋದು. ಈಗ ನೋಡಿ, ಇದು ದಪ್ಪ ಹಾಲು, ಇದನ್ನು ಬೇರೆ ಇಡ್ತೇನೆ. ಇನ್ನು 2 ಸಲ ಹಾಲು ತೆಗೆದನ್ನು ಇನ್ನು ಬೇರೆ ಪಾತ್ರೆಗೆ ಹಾಕಿಕೊಳ್ತೇನೆ. ಈಗ ನೋಡಿ, ಚಿಕನ್ ಅರ್ಧ ಬೆಂದಿದೆ. ಈ ಥರ ಮುಚ್ಚಳ ತೆಗೆದು ನಾನು ತುಂಬ ಸಲ ಮಗುಚುತ್ತಾ ಇದೆ, ಇಲ್ಲದ್ರೆ ಇದು ತಳ ಹಿಡಿತದೆ. ಹಾಗಾಗಿ ಗ್ಯಾಸ್ ಈಗ ಸ್ವಲ್ಪ ಮೀಡಿಯಮಲ್ಲೇ ಇಟ್ಟಿದ್ದೇನೆ. ಸ್ವಲ್ಪ ಚಿಕನ್ ನೀರಾಗಿದೆ ನೋಡಿ. ಈಗ ಇದಕ್ಕೆ ಉಪ್ಪು ಸರಿಯಾಗಿದೆ ನೋಡಿ, ಉಪ್ಪು ಕಡಿಮೆ ಇದ್ದರೆ ಹಾಕಿಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಾಗಾಗಿ ನಾನಿಲ್ಲಿ ಉಪ್ಪು ಹಾಕಿದ್ದೇನೆ. ಈಗ ಇನ್ನೊಮ್ಮೆ ಮುಚ್ಚಳ ಮುಚ್ಚಿದನ್ನು ಸರಿಯಾಗಿ ಬೇಯಲಿಕ್ಕೆ ಬಿಡಬೇಕು. ಈಗ ನೋಡಿ, ಸರಿಯಾಗಿ ಚಿಕನ್ ಬೆಂದಿದೆ. ಒಮ್ಮೆ ಚಿಕನ್ ಸರಿಯಾಗಿ ನೀರು ಬಿಟ್ಟ ನಂತರ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಅದರ ಮೊದಲು ಗ್ಯಾಸ್ ಸ್ಲೋವಲ್ಲಿ ಇರಲಿ, ಯಾಕೆಂದರೆ ತುಂಬ ಫಾಸ್ಟ್ ಇಟ್ಟರೆ ಇದು ಬೇಗನೆ ತಳ ಹಿಡಿತದೆ. ಈಗ ಚಿಕನ್ ಕೂಡ ಸರಿಯಾಗಿ ಬೆಂದಿದೆ. ಚಿಕನ್ ಸರಿಯಾಗಿ ಬೆಂದ ನಂತರ ನೋಡಿ, ಇದರಲ್ಲಿರುವ ರಸವನ್ನೆಲ್ಲ ತೆಗೆದು ಈ ಮೊದಲು ತೆಗೆದಿಟ್ಟ ದಪ್ಪ ಹಾಲಿಗೆ ಹಾಕಿಕೊಳ್ಬೇಕು. ಈಗ ಚಿಕನ್ನಲ್ಲಿದ್ದ ಎಲ್ಲ ರಸವನ್ನು ತೆಗೆದ ನಂತರ ನೋಡಿ, ಇಷ್ಟೇ ರಸ ನಾನು ಉಳಿಸಿಕೊಂಡಿದ್ದೇನೆ ಈ ಚಿಕನ್ ಪೀಸ್ನೊಟ್ಟಿಗೆ. ಈಗ ಇದಕ್ಕೆ ಉರಿದಿಟ್ಟ ಈ ತೆಂಗಿನ ತುರಿಯನ್ನು ಹಾಕಿಕೊಳ್ಬೇಕು. ಬೇಕಿದ್ದರೆ ತೆಂಗಿನ ತುರಿಯನ್ನು 2 ಸುತ್ತು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಕೂಡ ಹಾಕಿಕೊಳ್ಬೋದು. ನಾನು ಹಾಗೆ ಹಾಕಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದಕ್ಕೆ ಉಪ್ಪು ಸರಿ ಇದೆ ನೋಡಿ, ಉಪ್ಪು ಕಡಿಮೆ ಇದ್ದರೆ ಹಾಕಿಕೊಳ್ಳಿ. ಆ ನಂತರ ಇದಕ್ಕೆ ಮುಚ್ಚಳ ಮುಚ್ಚಿ ಇದನ್ನು ಲೋ ಫ್ಲೇಮಲ್ಲಿ 5 ನಿಮಿಷ ಇದನ್ನು ಬೇಯಿಸಿಕೊಳ್ಬೇಕು. ಚಿಕನ್ 5 ನಿಮಿಷ ಬೇಯ್ತಾ ಇರಲಿ, ಅಷ್ಟರವರೆಗೆ ಈ ಹಾಲು ನೋಡಿ, ತೆಂಗಿನ ಹಾಲಿನ ಜೊತೆ ನಾವು ರಸ ಹಾಕಿದ್ದೇವೆಲ್ಲ, ಇದು ಇಷ್ಟು ದಪ್ಪ ಬೇಡ, ಇದು ತೆಳ್ಳಗಾಗಬೇಕು. ಹಾಗಾಗಿ 2ನೇ ಸಲ ಮತ್ತು 3ನೇ ಸಲ ತೆಗೆದ ಹಾಲನ್ನು ಕೂಡ ಇದರ ಜೊತೆ ಹಾಕ್ತಾ ಇದ್ದೇನೆ. ಎಷ್ಟು ತೆಳ್ಳಗೆ ಬೇಕು ನೋಡಿ ಹಾಕಿ, ಒಮ್ಮೆಲೆ ಹಾಕಬೇಡಿ. ಈ ಸಾರು ತುಂಬ ತೆಳ್ಳಗೆ ಹಾಕಬೇಕು ನೋಡಿ, ಇದು ತುಂಬ ದಪ್ಪ ಇದೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನು ಕೂಡ ಸೇರಿಸಿಕೊಂಡಿದ್ದೇನೆ. ರೊಟ್ಟಿ ಜೊತೆ ತಿನ್ನಲಿಕ್ಕೆ ಈ ಸಾರು ತುಂಬ ದಪ್ಪ ಇದ್ದರೆ ಒಳ್ಳೆಯದಾಗೋದಿಲ್ಲ. ಹಾಗಾಗಿ ಇದಕ್ಕೆ ಸ್ವಲ್ಪ ನೀರು ಹಾಕಿ ಎಷ್ಟು ತೆಳು ಬೇಕು ಅಂತ ನೋಡಿ ಒಂದು ಅಂದಾಜಲ್ಲಿ ತೆಳು ಮಾಡಿ. ನೋಡಿ, ನಾನು ಇಷ್ಟು ತೆಳು ಮಾಡಿಕೊಂಡಿದ್ದೇನೆ. ಹಾಗೆ ಇದಕ್ಕೆ ಉಪ್ಪು ಸರಿಯಾಗಿದೆ ನೋಡಿ, ಉಪ್ಪು ಕಡಿಮೆ ಇದ್ದರೆ ಕೂಡ ಸರಿಯಾಗಿ ಹಾಕಿಕೊಳ್ಬೇಕು. ಈಗ ಹೆಚ್ಚಿನ ಕಡೆ ಕೋಳಿ ರೊಟ್ಟಿಗೆ ಈ ರೀತಿ ಸಾರು ಮಾಡೋದಿಲ್ಲ, ದಪ್ಪ ದಪ್ಪ ಮಾಡ್ತಾರೆ. ಅದು ರೊಟ್ಟಿ ಜೊತೆ ತಿನ್ನಲಿಕ್ಕೆ ಕೂಡ ಅಷ್ಟು ಒಳ್ಳೆಯದಾಗೋದಿಲ್ಲ. ಈಗ ಈ ಸಾರನ್ನು ಗ್ಯಾಸ್ ಆನ್ ಮಾಡಿ ಕುದಿಲಿಕ್ಕೆ ಇಡಬೇಕು. ಫುಲ್ಲು ಮುಚ್ಚಳ ಮುಚ್ಚಬೇಡಿ, ಇದು ಉಕ್ಕಿ ಬರ್ತದೆ. ಈ ಸಾರು ಕುದೀತಾ ಇರಲಿ ಅಷ್ಟರವರೆಗೆ. ಈ ಕಡೆ ನೋಡಿ, ಚಿಕನ್ ಸುಕ್ಕ ಬೇಯಲಿಕ್ಕೆ ಇಟ್ಟು 5 ನಿಮಿಷ ಆಗಿದೆ. ಈಗ ಗ್ಯಾಸ್ ಆಫ್ ಮಾಡಿದ್ದೇನೆ. ಈ ರೀತಿ ಮಾಡಿದ ಚಿಕನ್ ಸುಕ್ಕ, ಚಿಕನ್ ಸಾರು ನೀವು ಒಂದು ಸಲ ತಿಂದರೆ ಪದೇ ಪದೇ ಇದನ್ನೇ ಮಾಡ್ತೀರಾ, ಅಷ್ಟೊಂದು ರುಚಿ ಆಗ್ತದೆ. ಈಗ ನೋಡಿ, ಸಾರು ಕೂಡ ಚೆನ್ನಾಗಿ ಕುದಿ ಬಂದಿದೆ. ಇಷ್ಟು ಕುದಿ ಬಂದ ಮೇಲೆ ಗ್ಯಾಸನ್ನು ಆಫ್ ಮಾಡಿ. ಮೊದಲೆಲ್ಲ ರೊಟ್ಟಿಗೆ ಇದೇ ರೀತಿ ಸಾರು ಮಾಡ್ತಾ ಇದ್ದದ್ದು. ಈಗೀಗ ರೊಟ್ಟಿಗೆ ಈ ರೀತಿ ಸಾರು ಮಾಡೋದು ತುಂಬ ಕಡಿಮೆ. ಕೆಲವರು ಮಾಡ್ತಾರೆ, ಆದರೆ ಹೆಚ್ಚಿನವರಿಗೆ ಗೊತ್ತಿಲ್ಲ. ಇಲ್ಲಿ ತೋರಿಸ್ತಾ ಇರೋ ರೊಟ್ಟಿ, ಇದಕ್ಕೆ ನಾವು ಕೋರಿ ರೊಟ್ಟಿ ಅಂತ ಹೇಳ್ತೇವೆ. ಇದು ಮಂಗಳೂರಿನಲ್ಲಿ ಎಲ್ಲ ಅಂಗಡಿಗಳಲ್ಲಿ ಸಿಗ್ತದೆ. ಬೇರೆ ಕಡೆ ಈ ಕೋರಿ ರೊಟ್ಟಿ ಮಂಗಳೂರು ಸ್ಟೋರ್ನಲ್ಲಿ ಕೇಳಿದರೆ ಸಿಗ್ತದೆ. ಹಾಗೆಯೇ ಇವತ್ತಿನ ಈ ರೆಸಿಪಿ ನಮಗೆ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.